ಶಶತಲ್ಪ ಶಯನ ನಾರಾಯಣ ಶೇಷತಲ್ಪ ಶಯನ ಶೇಷತಲ್ಪ ಶಯನ ನಾರಾಯಣ ಶೇಷತಲ್ಪ ಶಯನ ಅಂಧಕಾರವ ಹರಿಸೋ ಕೃಷ್ಣ ಅಂಧಕಾರವ ಹರಿಸೋ ಕವಿದಿಹ ಮನದ ವ್ಯಾಕುಲ ಬಿಡಿಸೋ ಕವಿದಿಹ ಮನದ ವ್ಯಾಕುಲ ಬಿಡಿಸೋ ಏಳು ಜನಾರ್ದನ ಕಾದಿದೆ ತನು ಮನ ಏಳು ಜನಾರ್ದನ ಕಾದಿದೆ ತನು ಮನ ಆದರಿಸಿ ನೀ ಸಲಹೋ ಎನ್ನ ಆದರಿಸಿ ನೀ ಸಲಹೋ ಎನ್ನ ಶೇಷತಲ್ಪ ಶಯನ ನಾರಾಯಣ ಶೇಷತಲ್ಪ ಶಯನ ನಾನೇನು ಅರಿಯೇನಯ್ಯ ನಿನ್ನಾಟವ ಬರಿಸೆನು ಈ ಮೌನವಾ ದೇವ ನಾನೇನು ಅರಿಯೇನಯ್ಯ ನಿನ್ನಾಟವ ಬರಿಸೆನು ಈ ಮೌನವಾ ದೇವ ಅರಿತು ಅರಿಯದ ಮೌನವಿದೆ ನಯ್ಯ ಅರಿತು ಅರಿಯದ ಮೌನವಿದೆ ನಯ್ಯ ಬೆಳಕನು ಅರಿಸಿ ಹರುಷವ ತೋರಯ್ಯ ಬೆಳಕನು ಅರಿಸಿ ಹರುಷವ ತೋರಯ್ಯ ಶೇಷತಲ್ಪ ಶಯನ ನಾರಾಯಣ ಶೇಷತಲ್ಪ ಶಯನ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಪರಮಾತ್ಮರು ಎಚ್ಚರಗೊಳ್ಳುವ ತನಕ ನಾನು ಈ ಪಾರ್ಶ್ವದಲ್ಲೇ ಕುಳಿತುಕೊಳ್ಳುವೆನು. ಧರ್ಮರಾಜ್ಯವಾದ ಈ ಕುರುಕ್ಷೇತ್ರ ರಣಭೂಮಿಯಲ್ಲಿ ಕುರು ಪಾಂಡವರ ಭೀಕರ ಸಂಗ್ರಾಮ. ಈ ದುರ್ಯೋಧನನ ಛಲ ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದೆ ಭೀಕರ ಮಹಾಸಮರ. ಪಾಂಡವರಲ್ಲಿ ಒಬ್ಬನಾದ ಮಧ್ಯಮ ಪಾಂಡವ ಅರ್ಜುನ ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವೆಯಾ? ಬಲ ಬಲ ಪಾಂಡು ಶೂನ್ಯಗಳಿರ ಅಷ್ಟೈಶ್ವರ್ಯ ಸಂಪನ್ನ ವೀರಾಗ್ರಣಿ ಛಲದಂತ ಮಲ್ಲ ಚಕ್ರೇಶ್ವರನಾದ ನನ್ನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ. ನನ್ನ ಸುದೈವದ ಬಲದಿಂದ ನಾನೇ ಮೊದಲು ದ್ವಾರಕಾನಗರವನ್ನು ಪ್ರವೇಶಿಸಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವೆನು. ಇನ್ನು ನನ್ನ ಮುಂದಿನ ಪಯಣ ದ್ವಾರಕಾನಗರದತ್ತ.
ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಂಡ ತೆರಳುವೆ ಬಾಲಕ ನಗರಕ್ಕೆ ತೆರಳುವೆ ನಗರಕ್ಕೆ ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿದ ಶತ್ರುಗಳ ಯಾದವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿದ ಶತ್ರುಗಳ ಅಪಾರವನ್ನು ಎಂಬಸವ ಹೋಗ ದೈವ ಅಪಾರವನ್ನು ಎಂಬಸವಾದ ಹೋಗ ದೈವ ಮಧ್ಯಮ ಪಾಂಡವ ಪಾಂಡವರು ಚಿಕ್ಕ ಸೈನ್ಯ ತೊಟ್ಟಿ ಅನುಪದವ ಮಧ್ಯಮ ಪಾಂಡವ ಪಾಂಡವ ಪರಿಸರಿಸಿದ ಸಿಂಹಾಸನವನ್ನು ಕುರಿತು ಬಿರುದ ವಾರಿಸಿದೆ ಸಿಂಹಾಸನವನ್ನು ಕುರಿತು ಬಿರುದ ವಾರಿಸಿದೆ ನಗರಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಡನು ಗುರು ಪಾಂಡವರನ್ನು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಡನು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ತೆರಳುವೆ ಭಾರತ ನಗರಕ್ಕೆ ತೆರಳುವೆ ಭಾರತ ನಗರಕ್ಕೆ ತೆರಳುವೆ ಹೊರದಿನ ತೆರಳುವೆ ಏ ಕೃಷ್ಣ ಮಾಧವ ಮುರಹರಿ ದರುಶನವಾನಿ ತೋರಯ ದೇವಾ ದರುಶನವಾನಿ ತೋರಯ ದರುಶನವಾನಿ ತೋರಯ ದೇವಾ ದರುಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗವಯವ ಪರಮಾತ್ಮ ಪರಮ ದಯಾಕರ ಕೊಡು ಎನಗವಯವ ಜೀವವು ನೀನೆಂದು ನಂಬಿದೆ ನಯ್ಯ ವಾಸುದೇವ ಜೀವವು ನೀನೆಂದು ನಂಬಿದೆ ನಯ್ಯ ಕರುನಾಳು ಕೃಪೆ ಮಾಡಿ ಕಲಿಹರಿಸೋ ಹರಿಯೇ ವಾಸುದೇವ ಜನಾರ್ದನ ಕರುನಾಳು ಕೃಪೆ ಮಾಡಿ ಕಲಿಹರಿಸೋ ಹರಿಯೇ ದರುಶನವಾನಿ ತೋರಯ ದೇವ ದರುಶನವಾನಿ ತೋರಯ ಪರಮಾತ್ಮ ವಾಸುದೇವ ಎಲ್ಲಿರುವೆ ತಂದೆ ಅರಣ್ಯವಾಸವ ಆಜ್ಞಾನುಸಾರದೆ ಪರಮಾತ್ಮ ಅರಣ್ಯವಾಸವ ಅವರ ಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವ
ಆನಂದದಿ ನಾವು ಕಳೆದೆವು ದೇವ. ಪಾಮರರಾದ ಪಾಂಡವರಿಗೆ ನೀ ಪರಮಾತ್ಮ, ಪಾಮರರಾದ ಪಾಂಡವರಿಗೆ ನೀ ದರ್ಶನ ನೀ ಕೊಟ್ಟು ಸಲಹೋ ಹರಿಯೇ. ದರ್ಶನ ನೀ ಕೊಟ್ಟು ಸಲಹೋ ಹರಿಯೇ. ಕರುಣಾಳು ಕೃಪೆ ಮಾಡಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ಮಾಡಿ ಕನಿಕರಿಸೋ ಹರಿಯೇ. ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ ಕೃಷ್ಣ. ಶ್ರೀಹರಿ ಪುರುಷೋತ್ತಮನಿಗೆ ಪರಮಭಕ್ತರಾದ ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಮರಳಿ ಬಂದರೂ ಸಹ ಭಗವಾನ್ ವಾಸುದೇವನ ಕರುಣೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನು ನೋಡುವೆನು. ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಹೇ ಮಾಧವ ಮಧುಸೂದನ ಪರಮಾತ್ಮ. ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಹೇ ಪರಮಾತ್ಮ. ದೀನರ ಸಲಹುವ ದಾನವ ವೈರಿ ದೀನರ ಸಲಹುವ ದಾನವ ವೈರಿ ಜ್ಞಾನವ ಮಾಡ್ಬೇನು ದಯ ತೋರೋ ಹರಿಯೇ. ವಾಸುದೇವ ಎಲ್ಲಿರ್ಬೇಕಂತೆ ಜ್ಞಾನವ ಮಾಡ್ಬೇನು ದಯ ತೋರೋ ಹರಿಯೇ. ಹೇ ಮಾಧವ ಮಧುಸೂದನ ಪರಮಾತ್ಮ. ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ನಾ ಮೊರೆ ಕೇಳಿಸದೆ ಮಾಧವ ನಿನ್ನ ನಾಮಾಮೃತವ ಪರಮಾತ್ಮ. ಮಾಧವ ನಿನ್ನ ನಾಮಾಮೃತವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ. ವಾಸುದೇವ
ಏನಿ ಭವ್ಯ ಭವನದ ಶೃಂಗಾರದ ವೈಭವ. ಅಪ್ಪ, ಮಾಧವನರ ಮನೆಯು ಮನಗೆ ಮೋದಗೊಳಿಪುದು, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ ಫಲ ಫಲ. ಮಾಧವನರ ಮನೆಯು ಮನಗೆ ಮೋದಗೊಳಿಪುದು, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ ಫಲ ಫಲ. ಮುತ್ತೂರತ್ನಗಳಿಂದ ಕೆತ್ತಿರುವ ಕಂಬಗಳು, ಮುತ್ತೂರತ್ನಗಳಿಂದ ಕೆತ್ತಿರುವ ಕಂಬಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಂಚೆ ಕೆಂಪುಗಳು. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಂಚೆ ಕೆಂಪುಗಳು, ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು. ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು, ಚಿತ್ತಕ್ಕೆ ಉದವನು ಬೀರುತ್ತಲಿರುವುದ ನೋಡಲ್ ಮಾಧವನರ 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 ಮನೆಯು ಮನಕ್ಕೆ ಮೋದಗೊಳಿಪುದು, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ ಫಲ ಫಲ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಹೃದಯವಿದು ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ತಳಿಗಳು, ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ತಳಿಗಳು, ನನ್ನದ ಕಳಸಗಳು ತಲ ತಲನೆ ಹೊಳೆಯುವವು, ನನ್ನದ ಕಳಸಗಳು ತಲ ತಲನೆ ಹೊಳೆಯುವವು. ಮಾಧವನರ ಮನೆಯು ಮನೆಗೆ ಮೋದಗೊಳಿಪುದು, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ ಫಲ ಫಲ. ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ಈ ಭವ್ಯ ಭವನದ ಶೃಂಗಾರದ ವೈಭವ, ಈ ಭವ್ಯ ಭವನದಲ್ಲಿ ಎತ್ತ ನೋಡಿದ ರತ್ನ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಳೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ, ನಯನ ಮನೋಹರ ವೀವ ಶಿಲ್ಪಕಲಾ ಚಾತುರ್ಯದಿಂದ ಕೂಡಿರುವ ಈ ಭವ್ಯ ಭವನವನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆ ಸುರಿದಂತೆ ಭಾಸವಾಗುತ್ತಿದೆಯಲ್ಲ. ಈ ಭವ್ಯ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರು ಮನೆ ಮೆಚ್ಚುವಂತೆ ಸಿದ್ಧ ಮಾಡಿಕೊಟ್ಟಿರುವ ಈ ಮಾಧವನ ಶಯನಾಗಾರವು ನನ್ನ ಶರೀರವನ್ನೇ ಹೊಕ್ಕು ಮನಸ್ಸಿನ ಚಿಂತಾಗ್ನಿಯನ್ನೇ ಹರಿಸಿ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿದೆಯಲ್ಲ. ಸೃಷ್ಟಿಕರ್ತನೇನಾದರೂ ತನ್ನ ಸೃಷ್ಟಿಯ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಮರೆತು ಬಿಟ್ಟು ಹೋದರೆ ಈ ಭವ್ಯ ಮಂದಿರವನ್ನು ನೋಡುತ್ತಿದ್ದರೆ ಇನ್ನೊಂದು ಬಾರಿ ವರ್ಣಿಸಬೇಕೆಂಬ ಭಾಸವಾಗುತ್ತಿದೆಯಲ್ಲ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ, ಏನಿ ಭವನದ ವೈಭವ.
ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ತದಿ ನಗುತ್ತಿವೆ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ತದಿ ನಗುತ್ತಿವೆ ಮುತ್ತು ಮಂಗಗಳು ಹೇಗೆ ತಳತಳಿಸುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ ದೇವಲೋಕಾದಿ ಲೋಕ ಮೆರುಗಿದರೆ ಗಿಳಿದಂತಿದೆ ದೇವಲೋಕಾದಿ ಲೋಕ ಮೆರುಗಿದರೆ ಗಿಳಿದಂತಿದೆ ಎನಿತೋ ಈ ಕೃಷ್ಣನ ದರ್ಪದ ಸಿರಿತನ ಎನಿತೋ ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ ಎನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಅಬ್ಬಾ ಎಂದೂ ಇಲ್ಲದಂತಹ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವ ಈ ಶ್ರೀರಂಗನ ಅರಮನೆ ಸುಗಂಧ ಸೂಸುವ ಲತೆಗಳು ಜೀವಂತ ಸುಂದರಿಯರಂತೆ ಕಂಗೊಳಿಸುತ್ತಿರುವ ಈ ಶಿಲಾಬಾಲಕಿಯರ ಭಾವಭಂಗಿಯ ನೋಡಿ ಓರೆ ನೋಟವ ಬೀರಿ ಇಡೀ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿದೆಯಲ್ಲ ಈ ಮಾನವಾಂಗಿಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಬಳ್ಳಿಯಂತೆ ಬಳುಕುವ ನಡು ನಕ್ಷತ್ರದಂತೆ ಹೊಳೆಯುವ ನಯನಗಳು ಸಂಪಿಗೆಯ ಹೂವಿನಂತಹ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ ಅಬ್ಬಾ ಈ ಶಿಲಾಬಾಲಕಿಯರನ್ನೊಮ್ಮೆ ನೋಡುತ್ತಿದ್ದರೆ ಈ ನನ್ನ ಉಕ್ಕಿನ ತೋಳುಗಳಿಂದ ಇವರನ್ನು ಒಮ್ಮೆಯಾದರೂ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ
ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲ ಬಲ ನರ್ತಕಿಯರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲ ಬಲ ನರ್ತಕಿಯರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ಅಬ್ಬಾ ಇದೇನಾಶ್ಚರ್ಯ ಇದೇನಾಶ್ಚರ್ಯ ನನಗೇನಾದರೂ ಮತಿಭ್ರಮಣೆಯೇ ಇಲ್ಲ ಭ್ರಾಂತಿ ಇಲ್ಲ ಇಲ್ಲ ಇವೆಲ್ಲವೂ ಆ ಕೃಷ್ಣನ ಮಾಯೆ ಎಲವೋ ಕೃಷ್ಣ ನಾನಾರು ನಾನಾರು ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರಾ ದೇವಿಯ ಕುವರ ಗಾಂಧಾರಿ ದೇವಿಯ ಗರ್ಭಸಂಜಾತ ವಿಧಾತನಿಂದ ವಿಧಿಬರಹನೆ ಬದಲಿಸಬಲ್ಲ ಮಲ್ಲರೋಳ್ ಮಲ್ಲ ಎಲ್ಲವನ್ನು ಗೆಲ್ಲಬಲ್ಲ ಚಲದಂಕಮಲ್ಲ ಚಕ್ರೇಶ್ವರ ಆತಳ ವಿತಳ ಸುತಳ ಪಾತಾಳಗಳನ್ನು ನನ್ನ ಪಾದದಡಿಯಲ್ಲಿಟ್ಟುಕೊಳ್ಳಬೇಕೆಂಬ ಪರಾಕ್ರಮಶಾಲಿ ನಾನು ತಲೆ ಎತ್ತಿದರೆ ನಡುಗುವುದು ಬಾನು ಅಡಿ ಇಟ್ಟರೆ ಬಿರಿಯುವುದು ಭೂಮಿ ಕೈ ಎತ್ತಿ ನೋಡಿದರೆ ಎದರಿ ಓಡಿ ಹೋಗುವರು ಶತ್ರುಗಳು ಇಂತಹ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ಮಾಧವನ ಶಯನಾಧಾರಕ್ಕೆ ಬೆರಗಾಗುವುದೇ ಚಚೆ ಅದೆಂದಿಗೂ ಸಾಧ್ಯವಿಲ್ಲ ನನಗೇನಾದರೂ ಮತಿಭ್ರಮಣೆಯೇ ಇಲ್ಲ ಭ್ರಾಂತೆ ನನ್ನ ಮಾವನಾದ ಶಕುನಿಯ ಸಲಹೆಯಂತೆ ದ್ವಾರಕಾ ನಗರವನ್ನು ಪ್ರವೇಶಿಸಿದ್ದಾಯಿತು ಇನ್ನು ಮುಂದೆ ಹೋಗಿ ನೋಡುವೆ ನನ್ನ ಸುದೈವದ ಬಲಾಬಲಗಳನ್ನು ಓಹೋ ಸಾತ್ಯಕಿಯು ಇಲ್ಲೇ ಇರುವಂತಿದೆ ಸಾತ್ಯಕಿ ನಿಮ್ಮ ಕೃಷ್ಣನಲ್ಲಿರೋನು ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು ಪರಮಾತ್ಮರು ಎಚ್ಚರಗೊಳ್ಳುವ ತನಕ ನೀನು ಈ ಪಾಶದಲ್ಲೇ ಕುಳಿತುಕೋ ಸೋಯೋಧನ ಏನು ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನೇ ಇರಲಿ ಹಗಲು ರಾತ್ರಿಗಳೆನ್ನಲೇ ಗೋಪಿಕಾ ಸ್ತ್ರೀಯರೊಡನೆ ಸರಸ ಸಲ್ಲಾಪಗಳನ್ನಾಡಿ ನಿದ್ರಿಸುವುದೇ ಈ ಮೂಢನ ಸ್ವಭಾವ ಸಾತ್ಯಕಿ ಹಸ್ತಿನಾವತಿಯ ಕುರುಚಕ್ರೇಶ್ವರನ ನಾನು ಇಲ್ಲಿಗೆ ಬಂದರೂ ಸಹ ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನಲ್ಲ ಇರಲಿ ಇವನನ್ನು ನಾನೊಂದು ಬಾರಿ ಎಚ್ಚರಗೊಳಿಸುವೆ ಕೃಷ್ಣ ವಾಸುದೇವ ಜನಾರ್ದನ ಪ್ರೀತಿಯರಿಯದ ಪ್ರೀತಿಯೇನಿದು ಮಾತನಾಡದೆ ಶಯನಿಸಿರ್ತೆಯ ಪ್ರೀತಿಯರಿಯದ ಪ್ರೀತಿಯೇನಿದು ಮಾತನಾಡದೆ ಶಯನಿಸಿರ್ತೆಯ ಏತಗೆ ರಂಜಿತ ಈ ತರ ನಟನೆ ಏತಗೆ ರಂಜಿತ ಈ ತರ ನಟನೆ
ಸೂತ್ರಧಾರಿ ಮುರಾರಿ ನಟನ ಸೂತ್ರಧಾರಿ ಛೇ, ಮುರಾರಿ ನಟನ ಸೂತ್ರಧಾರಿ ಸಾತ್ಯಗಿ ಇವನೆಂತ ನಿಶ್ಚಿಂತ ಪುರುಷನಯ್ಯ. ರಾಜ್ಯ ಕೋಶಾದಿಗಳನ್ನೆಲ್ಲ ಅನ್ನನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ಲೀನನಾಗಿರುವನಲ್ಲ. ಸಾತ್ಯಗಿ ನಿಮ್ಮ ಕೃಷ್ಣನು ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿಗಳು ಜಾಗರಣೆ ಮಾಡಿದಂತೆ ಕಾಣುತ್ತಿದೆ. ಅದಿರಲಿ, ನಿನ್ನಲೊಂದು ಮಾತಿನ ಸಾತ್ಯಗಿ. ಏನದು ಸುಯೋಧನ? ಅದೇನೆಂದರೆ ಇಂದಿನಿಂದ ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಇದಕ್ಕೆ ಏನು ಉತ್ತರ ಕೊಡೋದು ಸಾಧ್ಯವಿಲ್ಲ ಸುಯೋಧನ. ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಪರಮಾತ್ಮರು ಯಾರ ಪಕ್ಷವನ್ನು ವಹಿಸುವರೋ ನಾನು ಅದೇ ಪಕ್ಷವನ್ನು ವಹಿಸುವೆನು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾತ್ಯಗಿ, ಪ್ರಶ್ನೆಗೆ ಸರಿಯಾದ ಉತ್ತರ. ನಾನಾರು ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರಾ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಧೃತರಾಷ್ಟ್ರನ ಪ್ರಿಯ ಪುತ್ರನಾದ ನಾನು ಈ ಗೊಲ್ಲನ ಪಾದತಡಿಯಲ್ಲಿ ಕುಳಿತುಕೊಳ್ಳುವುದೇ? ಚಚೆ, ಅದೆಂದಿಗೂ ಸಾಧ್ಯವಿಲ್ಲ. ಹಸ್ತಿನಾವತಿಯ ಕುರುಚಕ್ರೇಶ್ವರನಾದ ನನಗೆ ಸರಿಸಮಾನವಾದ ಪೀಠವೆಂದರೆ ಈತನ ಶಿರಭಾಗ. ನಾನಲ್ಲೇ ಕುಳಿತು ಈತನ ಎಚ್ಚರವನ್ನು ನಿರೀಕ್ಷಿಸುವೆನು. ದೇವಕೀ ಸುತ ಮಹಿಮಾ ಗುಣ ಘನ ಮಹಿಮಾ ಕೃಷ್ಣ ಶ್ರೀಹರಿನಾರಾಯಣ ಕ್ಷೀರಸಾಗರ ಶಯನ ರಮಾ ಕಾಂತ ಶ್ರೀ ವಾಸುದೇವಂ ಸಮಸ್ತ ಜಗದಾನಂದಂ ಏ ದೇವಕೀ ಸುತ ನಮೋ ನಾರಾಯಣ ಕೇಶವ ಸದಾ ನಿನ್ನ ಅವಯ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅವಯ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅವಯ ಬಂದು ನಿಗಮಾಗಮಸಿ ಪರಮಾತ್ಮ ದೀನ ಬಂದು ನಿಗಮಾಗಮಸಿ ಅಗಣಿತ ಗುಣಗಳ ಹರಿಗುಣ ಮಂದನ ವಾಸುದೇವ ಅಗಣಿತ ಗುಣಗಳ ಹರಿಗುಣ ಮಂದನ ಜಗದ ವ್ಯಾಪಕ ಕೃಷ್ಣ
ಜಗದ ಜೀವಾತ್ಮಕ ಪರಮಾತ್ಮ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಗವಂತರ ಅಭಯ ಪ್ರದಾತ ವಾಸುದೇವ ನಂಬಿದ ಭಗವಂತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪ್ರಭು ಸಿಂಧು ಶಯನ ಅರವಿಂದ ನಯನ ಪ್ರಭು ಸದಾ ನಿನ್ನ ಅಭಯ ನಿರಂತರ ಹೃದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯ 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 ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಣಾಸಕ? ನಿನ್ನ ವಿಳಂಬದಿಂದ ಎಲ್ಲವೂ ನಾಶವಾಯಿತು ಪಾರ್ಥ. ಏಕೆ ಏನಾಯಿತು ಸಾರ್ಥಕಿ? ಅದನ್ನು ನನಗೆ ಹೇಳಲು ಬಾಯಿಲ್ಲ, ನೀನೇ ನೋಡು. ಓಹೋ, ನನಗಿಂತ ಮೊದಲೇ ದುರ್ಯೋಧನನು ದ್ವಾರಕಿಯಲ್ಲಿ. ಪಾರ್ಥ, ನಿನ್ನ ಅಲಸ್ಯ ಪ್ರವೃತ್ತಿಯ ಫಲವಾಗಿ ಸುಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮರ ಸಹಾಯವನ್ನು ಪಡೆಯುವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ ಸರಿ. ಯುಧಿಷ್ಠರನು ತನ್ನ 4 ಸಹೋದರರು ಮತ್ತೆ ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು ಸಾರ್ಥಕಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕಿಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಇಲ್ಲಿಗೆ ಪ್ರಯಾಣವನ್ನು ಬೆಳೆಸಿದ್ದು. ಆದರೆ ನನ್ನ ಸುದೈವದ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದಿರುವೆನು. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಸುಯೋಧನ. ಅವರವರ ಭಾವಾನುರೂಪದ ಫಲಗಳು ಅವರಿಗೆ ಲಭಿಸುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇನೋ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯವು ದೊರೆಯುವುದು. ಸುಯೋಧನ, ನಾನು ದ್ವಾರಕೆಗೆ ಬಂದಿರುವುದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಿ ಹೋಗಲು ಬಂದಿರುವನಷ್ಟೇ. ನಿನಗಿಷ್ಟವಿದ್ದ ಸ್ಥಳದಲ್ಲಿ ನೀನು ಕುಳಿತುಕೋ ಪಾರ್ಥ. ಆದರೆ ನಿಮ್ಮ ಶ್ರೀಕೃಷ್ಣನು ಇಂದು ನನ್ನ ಕೈಗೆ ಸಿಕ್ಕಿಬಿದ್ದನು ಪಾರ್ಥ, ನನ್ನ ಕೈಗೆ ಸಿಕ್ಕಿಬಿದ್ದನು. ಸುಯೋಧನ, ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಸರಿ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನೀನು ಕೂಡ ಮರೆಯಬೇಡ, ನೀನು ಕೂಡ ಮರೆಯಬೇಡ, ನೀನು ಮರೆಯಬೇಡ, ನೀನು ಮರೆಯಬೇಡ. ಏ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಮೃತ್ಯುವನ್ನು ಒರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ನಂಬಿರುವುದು. ಶಬರಿಗ ಭಯವನಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿಂ ಜಾಗೃತನಾಗಿ ಶೀಘ್ರದಿಂ ಜಾಗೃತನಾಗಿ ಎನ್ನ ಮರೆಯ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ
ಯುಗದ ಪರಿಹಂತವು ನಿನ್ನ ವಾಸುದೇವ ಯುಗ ಯುಗದ ಪರಿಹಂತವು ನಿನ್ನ ನಗು ನಗುತ್ತಲೇ ನೀ ಜಗವ ಬೆಳಗಿದೆ ವಾಸುದೇವ ಯುಗ ಯುಗದ ಪರಿಹಂತವು ನಿನ್ನ ನಗು ನಗುತ್ತಲೇ ನೀ ಜಗವ ಬೆಳಗಿದೆ ಭೃಗುಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ ಭೃಗುಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಪರಮಾತ್ಮ ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನ ಸಹಿಸದೆ ಮರೆಯಿಡಲು ವಾಸುದೇವ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನ ಸಹಿಸದೆ ಮರೆಯಿಡಲು ಕರಿತದೆ ಬಂದು ಕಾಯ್ದ ನಿನಂದು ಇಂದು ಮೌನವೇ ಜನಾರ್ದನ ಕರಿತದೆ ಬಂದು ಕಾಯ್ದ ನಿನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ನಿಗಿಸುವ ಕದ ಭವ ಬಂಧನ ನಿಗಿಸುವ ಕದ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಯಾರು ಧನಂಜಯ ಯಾವಾಗ ಬಂದೆ ಬಂದು ಎಷ್ಟು ಹೊತ್ತಾಯಿತು ಹಾ ಎಲ್ಲರೂ ಕುಶಲವೇ ಛಿ ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ ಪರಮಾತ್ಮ ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ ಅದೇ ನನಗೆ ಮಹಾಪ್ರಸಾದ ಪರಮಾತ್ಮ ಯಾರು ನಾನು ಗುರುಚಕ್ರೇಶ್ವರ. ಭಾವ ಯಾವಾಗ ಬಂದಿರಿ ಬಂದು ಎಷ್ಟು ಹೊತ್ತಾಯಿತು ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಹುದಿತ್ತಲ್ಲ ಚಕ್ರವರ್ತಿಯಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ ಓ ಭಾವ ಭಾಮಾರಮಣ ನಿದ್ರೆಯನ್ನು ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸುವುದು ಬಲು ಕಷ್ಟ. ಹಸ್ತಿನಾವತಿಯ ಗುರುಚಕ್ರೇಶ್ವರನಾದ ನಾನು ದ್ವಾರಕೆಗೆ ಬಂದು ಬಹಳ ಸಮಯವಾದರೂ ಸಹ ಎಚ್ಚರವಾಗದ ನೀನು ನಿನ್ನ ಪ್ರಿಯ ಮಿತ್ರನಾದ ಪಾರ್ಥವನ್ನು ಕಂಡಾಕ್ಷಣ ಭಾಷಣವನ್ನೇ ಬಿಗಿದು ಬಿಟ್ಟೆ ಅಲ್ಲ. ನಾನೇ ನರಿದವರೆಂದು ತಿಳಿದೆಯಾ? ಈ ನಿನ್ನ ಕಪಟ ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನು ಇಲ್ಲ ಭಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಒಂದು ವೇಳೆ ನೋಡಿದ್ದರೆ ನಾನೇ ಬಂದು ನಿಮ್ಮನ್ನು ಸ್ವಾಗತಿಸುತ್ತಿದ್ದೆ. ಹಾ ಅದಿರಲಿ, ಇದೇನು ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ, ಇಂದಿನಿಂದ ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವನು ಮಾಧವ. ದುರ್ಯೋಧನ ಏನು ಹೇಳಿದೆ? ಕುರು ಪಾಂಡವರ ಸಂಗ್ರಾಮವೇ ಇದೆಂತಹ ದುಡುಕಿನ ಕಾರ್ಯಭಾವ. ಬಲ್ಲೆಯ ಇಹಲೋಕದ ರಾಜರಾಳಿದ ಮರ್ಮ. ಭಾವ ಕೃಷ್ಣ, ಬಲ್ಲೆಯ
ಅಂತರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲ ಮಾನವ ಆಸೆಯೋ ನಿರಾಸೆ ಭಾವ ಕೃಷ್ಣ ಭರತ ಕಂಡ ಪ್ರಳಯದಿಂದ ಲಾಭಯಾರ್ವಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯಾರ್ವಿಗೋ ಭಾವ ಪರಮಾತ್ಮ ಅನುಜರೊಳಗೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಅವ ಕೃಷ್ಣ ಅನುಜರೊಳಗೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗ ರಕ್ತದಿಂದ ಅವ ಬಂದು ಬಳಗ ರಕ್ತದಿಂದ ಮಾರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಅವ ಮಾರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಭರತ ಕಂಡ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾರಿಗೋ ಭಾವ ಕೃಷ್ಣ ಕೇವಲ ನನ್ನ ದಾಸೆಗಾಗಿ ಅಣ್ಣ ತಮ್ಮಂದಿರುಗಳಾದ ನೀವು ಹೊಡೆದಾಡಿ ಹೊಡೆಯುವುದು ಬೇಡ ನನ್ನ ಮಾತನ್ನು ಕೇಳು ಬಾವ ಕೃಷ್ಣ ರಾಜನೀತಿ ಧರ್ಮದ ಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ನಿನ್ನ ಈ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸುವಾದವ. ಅರ್ಜುನ ಅರ್ಜುನ ಕೇಳಿದೆ ಯಾರು ಮಣ್ಣನಾಡುತ್ತಿರುವ ಮಾತುಗಳನ್ನು ಕೇಳಿದನು ಪರಮಾತ್ಮ. ಪಾರ್ಥ ನೀನು ಸಹ ಯಾದವರ ಸೈನ್ಯದ ಸಹಾಯವನ್ನು ಬೇಡುವ ಉದ್ದೇಶದಿಂದಲೇ ಬಂದಿದೆ ಎಂದು ತೋರುತ್ತಿದೆ. ಬಹುದು ಪರಮಾತ್ಮ. ಇಂತಹ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕೆಂದು ನಮ್ಮಿಬ್ಬರಿಗೂ ನೀನು ಸಮಾನವಾದ ಒಂದು. ಮೊದಲು ಯಾರು ಇಲ್ಲಿಗೆ ಬಂದರು ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ನ್ಯಾಯ. ನೀನು ವೀರನು, ನ್ಯಾಯಶೀಲನು, ಸಕಲವನ್ನರಿತ ಜ್ಞಾನಿಯು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನೇ ವಹಿಸಿದ್ದೆ. ಆದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುತ್ತದೆ. ಎಚ್ಚರ ಎಚ್ಚರ ಎಚ್ಚರ. ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡಾಕ್ಷಣ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಅವನಿಗೆ ಬೇಕಾದುದನ್ನು ಮೊದಲು ಕೇಳಿ ಪಡೆಯುವ ಅಧಿಕಾರ ಆತನಿಗಿರುವುದು. ಕೃಷ್ಣ ಹಾಗೆಂದು ದುಡುಕುವುದು ಬೇಡ.
ನಾನು ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ, ಅಪ್ರತಿಮ ವೀರ ಬಡಲಿಂದ ಕೂಡಿದ ಅಣ್ಣಬಲ ರಾಮನ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ಒಂದು ಕಡೆ, ಯೋದ್ಧ ವಿಮುಖನು ನಿರಾಯುಧನು ನಿರಸ್ಸನು ಆದ ನಾನು ಓರ್ವನೇ ಮತ್ತೊಂದು ಕಡೆ. ಇವೆರಡರಲ್ಲಿ ನೀವು ಅದಾವುದನ್ನು ಅಪೇಕ್ಷಿಸುವಿರಿ? ಪರಮಾತ್ಮ, ವಾಸುದೇವ, ಯದುನಂದನ, ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು ಪರಮಾತ್ಮ. ಆಯುಧಗಳನ್ನು ಹಿಡಿದು ರಣರಂಗದಲ್ಲಿ ಯುದ್ಧ ಮಾಡುವಂತೆ ನಿರಾಯುಧನು ನಿರಸ್ತ್ರನು ಆದ ಈ ಕಪಟಿಯನ್ನು ಕಟ್ಟಿಕೊಂಡು ನಾನೇನು ಮಾಡಲು? ಸಮರಾಂಗಣದಲ್ಲಿ ಬೇಕಾಗಿರುವುದು ಸೈನ್ಯದ ಬಲ. ಕೃಷ್ಣ, ನನಗೆ ವೀರವಡರಿಂದ ಕೂಡಿದ ಗುರುಬಲ ರಾಮನ ಸಮೇತ 11 ಅಕ್ಷೋಹಿಣಿ ಯಾದವ ಸೈನ್ಯವೇ ನನ್ನ ಪಕ್ಷವನ್ನು ವಹಿಸಲಿ. ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಅಲ್ಲ ಬಾವ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡೆ. ನೀನಿನ್ನು ನಡೆ ಬಾವ, ಸೈನ್ಯಕ್ಕೆ ತಮ್ಮ ಪಕ್ಷವನ್ನು ವಹಿಸುವನಂತೆ ಆಜ್ಞೆ ಮಾಡುವೆನು. ಹಾಗಾದ್ರೆ ನಾನಿನ್ನು ಬರದೆ ನಡೆ ಬಾವ. ಕೃಷ್ಣ, ಏರಿ ಕಣ್ಸಣ್ಣ ಕಪಟ ನಾಟಕ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸಣ್ಣಿನ ಕಪಟ ನಾಟಕವನ್ನು ನಾನೇ ನರಿದವನೆಂದು ತಿಳಿದೆಯಾ? ಬಳಿರೇ ಏನಿದು ಕಣ್ಸಣ್ಣಿನ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾ ಪ್ರಚಂಡ ರಕ್ತ ಕೋಡಿಯಾರಿಸೆ ಮೃತ್ಯು ತಾಂಡವ ಮೃತ್ಯು ಪ್ರಚಂಡ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋ ಆಯುಧಗಳನ್ನು ಧರಿಸದಿರೇ ಕೃಷ್ಣ, ರಣದೋ ಆಯುಧಗಳನ್ನು ಧರಿಸದಿರೇ ಪಾಂಡವರ ಅದೆಂದು ಪಾಲಿಪೆಯೋ ನೋಡುವೆನು ನಿನಪಂತ ತಂತ್ರ ನಿಪುಣ ಅವತಾರ ಪುರುಷ ಮಾಧವ. ಕೃಷ್ಣ, ನೀನು ಕಬಡ್ಡಿ ಬಲುಪಕ್ಷಪಾತಿ. ಆ ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಮಧ್ಯಮ ಪಾಂಡವ ಅರ್ಜುನ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ನಾವೇ ಬೇರೆಯಾದೆವು, ನೀವೇ ಬೇರೆಯಾದಿರಿ. ರಣರಂಗದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವನ್ನು ವಹಿಸಿ ಯುದ್ಧ ಮಾಡುವುದಿಲ್ಲವೆಂದು ಮಾಡಿದ ಶಪಥವನ್ನು ಮರೆಯಬೇಡ. ಎಚ್ಚರ ಎಚ್ಚರ. ಸಮರ ಭೂಮಿಯಲ್ಲಿ ಸಂಧಿಸುತ್ತೇನೆ, ಆಗ ತೋರುವೆಂತೆ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲಗಳನ್ನು. ಕೃಷ್ಣ, ಶಪಥವನ್ನೇ ಅನ್ನಾದರೂ ಮರೆಯುವುದುಂಟೆ? ಇಲ್ಲ ಬಾವ, ನೀನಿನ್ನು ನಡೆ. ಕೃಷ್ಣ, ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಎಚ್ಚರಿಸುತ್ತಿದ್ದೇನೆ. ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ. ಹಾಗಾದ್ರೆ ನಾನಿನ್ನು ಬರುವೆನು. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ನೆನೆವೆನ ನಿನ್ನ. ಅರಿತು ಬೆರೆತು ನೆನೆವೆನ ನಿನ್ನ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ.
ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ರೂಪ ಜ್ಞಾನ ವಿಹಾರಿ ನಾನಾ ರೂಪ ಜ್ಞಾನ ವಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ನಾಮ ನಿನ್ನಯ ನಾಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನವೆನೆ ನಿನ್ನ ಅರಿತು ಬೆರೆತು ನೆನವೆನೆ ನಿನ್ನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಮದ್ದಾನೆಯ ಬಲವುಳ್ಳ ವೀರಬಲರಿಂದ ಕೂಡಿದ ಗುರುಬಲ ರಾಮರ ಸಮೇತ 11 ಅಕ್ಷೋಹಿಣಿಯಾದವ ಸೈನ್ಯದ ಬಲವನ್ನು ಪಡೆದಂತಾಯಿತು. ಇನ್ನು ನನಗೆ ಸರಿಸಮನಾಗಿ ನಿಲ್ಲಬಲ್ಲ ಶಕ್ತಿಯುಳ್ಳ ಕೆಚ್ಚನೆಯ ಗಂಡುಗಳಿ ಈ ತ್ರಿಭುವನದೊಳಗೆ ಯಾರಿರುವರು? ಅವನಾವನಿರುವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವ ನಿಂದು ಪಾಂಡವರ ಸೈನ್ಯ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವ ನಿಂದು ಪಾಂಡವರ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಷ್ಮಗೆ ಅಂತ ದ್ರೋಣ ಅಶ್ವತ್ಥಾಮರು ಶಲ್ಯ ಚಕ್ರಿ ಸೈನ್ಯವ ಮಹಾರಥಿಕರು. ಭೀಷ್ಮಗೆ ಅಂತ ದ್ರೋಣ ಅಶ್ವತ್ಥಾಮರು ಶಲ್ಯ ಚಕ್ರಿ ಸೈನ್ಯವಾಗಿ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ. ಭೀಮನೆದೆಯ ಸೀಳಿ ಬಿಡುವ ನನ್ನ ತಮ್ಮನು, ಭಾರತನಸಿಯ ಛೇದಿಸುವ ವೀರಕರ್ಣನು. ಭೀಮನೆದೆಯ ಸೀಳಿ ಬಿಡುವ ನನ್ನ ತಮ್ಮನು, ಭಾರತನಸಿಯ ಛೇದಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ನಮ್ಮ ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದಿಂದರೆಗೆ ಅರಳಿದ ಕಾಂತಿಯ ಕರುಣದಿಂದರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ ಅಭಯ
ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಮುಂದೆನ್ನ ಪಾಲಿಪ ದೇವನೆಂದೆ ನಿರಿಹ ಮುಂದೆನ್ನ ಪಾಲಿಪ ದೇವನೆಂದೆ ನಿರಿಹ ಧನ್ಯತೆಯಾದೆವು ಪುಣ್ಯೋದಯದಿ ಧನ್ಯತೆಯಾದೆವು ಪುಣ್ಯೋದಯದಿ ರಾಧಾರಮಣ ಕೈವಚನಾದ ರಾಧಾ ರಮಣ ಕೈವಚನಾದ ರಾಧಾ ರಮಣ ಕೈವಚನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ಸೇರಿದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಪಾರ್ಥ ಪಾರ್ಥ ಪರಮಾತ್ಮ ವಾಸುದೇವ ಜನಾರ್ದನ ಎಂತಹ ಆ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟು ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಪಾರ್ಥ. ಮಾಧವ ಪಾರ್ಥ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾಜಯವ ಭಯವಿಲ್ಲವೋ ಮನದಿ. ಪರಮಾತ್ಮ ಒಂದುವೆ ನಾಜಯವ ಭಯವಿಲ್ಲವೋ ಮನದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಕಾತುರವೇ ತಕ್ಕೆ ವಿಜಯ ವಿಜಯ ಕಾತುರವೇ ತಕ್ಕೆ ವಿಜಯ ಕರದಳು ಗಾಂಡೀವ ಹಿಡಿದೆಯೋ ದುಡದಿ. ಮಾತ ಪರಮಾತ್ಮ ಕರದಳು ಗಾಂಡೀವ ಹಿಡಿದೆಯೋ ದುಡದಿ ಎದೆಗಿಡದಿರು ಜೋಕೆ ಕಡುದೀರ ನೀನೆನಸಿ. ಮಾತ ಪರಮಾತ್ಮ ಎದೆಗಿಡದಿರು ಜೋಕೆ ಕಡುದೀರ ನೀನೆನಸಿ. ಕಾತುರವೇ ತಕ್ಕೆ ವಿಜಯ ವಿಜಯ ಕಾತುರವೇ ತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ ವಾಸುದೇವ.
ನಾನು ದಾಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾತ ನಿನ್ನಯ ಇತವ ಸತತವು ನಾ ಬಯಸೆ ಪಾತ ನಿನ್ನಯ ಇತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಪರಮಾತ್ಮ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಪಾರ್ಥ ಪಾರ್ಥ ಮನದನು ಮಾನವ ಬಿಡು ಬಿಡು ಬಿಯಸಗ ಅರ್ಥ ಮನದನು ಮಾನವ ಬಿಡು ಬಿಡು ಬಿಯಸಗ ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಅರ್ಥ ಪರಮಾತ್ಮ ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸು ಕಾರ್ಯ ಭಯವೇದಕ್ಕೆ ಇನ್ನು ಚಾತುರವೇದಕ್ಕೆ ವಿಜಯ ವಿಜಯ ಚಾತುರವೇದಕ್ಕೆ ವಿಜಯ ಪಾರ್ಥ ಮಾಧವ ಪಾರ್ಥ ಮಾಧವ ಪರಮಾತ್ಮ ಅರ್ಥ ಪರಮಾತ್ಮ ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಪರಮಾತ್ಮ. ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸಿ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಪಾರ್ಥ ಅಂದಿಗೂ ನಿನ್ನ ಒಳ್ಳೆ ನಿನ್ನಿ ವರದ ಹಸ್ತವು ನನ್ನ ರಥಾಸ್ವರ ಕಡಿವಾಣಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೂ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು ಎಲ್ಲರೂ ನೋಡುವರು ಪರಮಾತ್ಮ. ನನಗಿನ್ನ ಅನುಮತಿಯನ್ನು ಕೊಡು ಪರಮಾತ್ಮ. ಪುನಃ ಬಂದು ನೋಡುವೆನು. ಪಾರ್ಥ ಅಂದಿಗೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪಾರ್ಥ ಪರಮಾತ್ಮ ಧರ್ಮ ರಾಜಾದಿಗಳಿಗೂ ಕುಂತಿ ಮೊದಲಾದವರಿಗೂ ನಾನು ಬರುವುದಾಗಿ ಹೇಳಿದೆನೆಂದು ತಿಳಿಸು ಪಾರ್ಥ. ಆಗಬಹುದು ಪರಮಾತ್ಮ.